ಬಾಳು ಬೆಳಗಿಸುವ ದೇವನೇ ಹತ್ತು ಅವತಾರ ಸದಾಶಿವನೇ ಮುತ್ತಿನಾರುತಿ ಬೆಳಗಿದಿನ ಭಕ್ತರನ್ನು ಧರಿಸು ಮಹಾದೇವನೇ ಬಾಳು ಬೆಳಗಿಸುವ ದೇವನೇ ಹತ್ತು ಅವತಾರ ಸದಾಶಿವನೇ ದೇವ ಕರುಣಾಮಯಿ ಕಲಿಯುಗದ ಕಲ್ಪವೃಕ್ಷ ಏನಪ್ಪ ಇದು ಕೆತ್ತನೆ ಶಿಲ್ಪಿಯ ಹಾಗೆ ನೀನು ಸೋಕುಳಿದುಕೊಂಡ್ಬಿಟ್ರೆ ಬಡ ಪಾಯಿಗಳ ಗೋಳನ್ನ ಕೇಳೋರು ಯಾರು ತಂದೆ ತಂದೆ ನಿನ್ನ ಕೃಪೆ ನಮಗೆ ಬೇಕೇ ಬೇಕಪ್ಪ ವರ್ಣನ ಕೃಪೆ ಒಂದು ವೇಳೆ ಭೂಮಿಗೆ ಆಗಿತ್ತೆ ಆದರೆ ಆಗ ಕಾಡು ಕಂಗೊಳಿಸುವುದು ನಾಡು ಹರ್ಷ ತುಂಬಿ ಸಂತೋಷದಿಂದ ನಲಿಯುವುದು ಹರ್ಸು ಪಕ್ಷಿ ಗಿಡ ಮರ ಇವೆಲ್ಲವೂ ನಿನ್ನ ಕರುಣೆಯಿಂದ ಸದಾ ನಗನಗ್ತಾ ಜೀವನ ಕಳೀತಾವೆ ಆದರೆ ನೀನೇ ಮುನಿಸಿಕೊಂಡು ಕಲ್ಲಾಗಿ ಕುಳಿತುಕೊಂಡು ಬಿಟ್ರೆ ಸಾಲದ ಹೊರೆಯಿಂದ ರೈತ ಹೊರಬರೋದು ಯಾವಾಗ ಸಕಾಲಕ್ಕೆ ಮಳೆಯನ್ನು ನೀನು ಬರೆಸಿದ್ದೆ ಆದರೆ ಬಂದ ಬೆಳೆಯಿಂದ ಆ ರೈತ ತನ್ನ ಸಾಲವನ್ನು ತೀರಿಸಿ ನಗನಗ್ತಾ ಜೀವನ ಸಾಗಿಸ್ತಾನೆ ಒಂದು ವೇಳೆ ನೀನೇ ಮುನಿಸಿಕೊಂಡು ಕುಳಿತುಕೊಂಡು ಬಿಟ್ರೆ ಆಗ ರೈತ ಕೈ ಚೆಲ್ಲಿ ಆತ್ಮಹತ್ಯೆಗೆ ಶರಣಾಗ್ತಾನೆ ದೇವ ನಿನ್ನಲ್ಲಿ ಸರಿಗೊಟ್ಟಿ ಬೇಡಿಕೊಳ್ತಾ ಇದ್ದೀನಿ ಅಂಥ ಪರಿಸ್ಥಿತಿಯನ್ನು ತರಬೇಡಪ್ಪ ಬಡ ಪಾಯಿಗಳನ್ನು ಕೈ ಹಿಡಿದು ಕಾಪಾಡೋ ಹೊಣೆ ನಿನ್ನನ್ನೇ ಕೂಡಿದೆ ತಂದೆ ಹರುಷದಿಂದ ನಮ್ಮನ್ನೆಲ್ಲರನ್ನ ಕೈ ಹಿಡಿದು ಕಾಪಾಡಪ್ಪ ಕಾಪಾಡು ಸೌಭಾಗ್ಯ ಸೌಭಾಗ್ಯ ಮುಗಿಯುತ್ತೇನೆಯ ಸದಾಶಿವ ಮುತ್ತನ ಪೂಜೆ ಹಾ ಬನ್ನಿ ಸೌಭಾಗ್ಯ ಸಾಲದ ಸುತ್ತಿಗೆ ಎಂಬ ಏಟು ಕೈ ಸೋತು ಬಡವರಿಗೆ ಬೀಳುವುದು ವಿನಾ ಶ್ರೀಮಂತರಿಗೆ ಅಲ್ವಾ ಸ್ವಲ್ಪ ವಿಚಾರ ಮಾಡಿ ನೋಡು ಈ ಬಡವನ ಹಸಿದ ಒಡಲ ತಾಪನ್ನು ನೀ ಅವನಿಗೆ ಏಕೆ ಹೇಳುವೆ
ನೋಡಿ, ನೀವಂದ ಹಾಗೆ ಇದು ಸದಾಶಿವಪ್ಪನ ಪ್ರಸಾದವೇ. ಅಲ್ಲ ರೀ, ಕೂದಲಿಗೆ ಕಟ್ಟಿರೋ ಎತ್ತಗಳಿಗೆ ಹಿಡಿ ಮೇವು ತಂದು ಹಾಕ್ಬೇಕಂದ್ರೆ ನಮ್ಮ ಕೈಯಿಂದ ಆಗ್ತಾ ಇಲ್ಲ. ಇನ್ನು ಯಾರು ಶ್ರೀಮಂತರು ಇರ್ತಾರೋ ಅವ್ರ ಮನೇನ ಹಣಕ್ಕೆ ನೋಡೋದು ನಮ್ಮಿಂದ ತಪ್ಪಲು ಸಾಧ್ಯವೇ? ಸೌಭಾಗ್ಯ, ದಣಿಕೆಯಿಂದ ದುಡಿದರು ಹಣಿಕಿ ನೋಡಿ ಹರಿಯುವ ರಕ್ತದ ರೈತದ ಕಣ್ಣೀರು ಕರುಣೆಯಿಂದ ಒರೆಸೋರು ಯಾರು ಸೌಭಾಗ್ಯ? ಕರುಣೆಯಿಂದ ಒರೆಸುವವರು ಯಾರು? ಓಟಿಗಾಗಿ ನೋಟನ್ನು ತೋರಿಸಿ ಮತದಾರನನ್ನು ಕೊಂಡುಕೊಂಡು ಅವರಿಂದ ಓಟಿನ ಭಿಕ್ಷೆ ಪಡೆದು ಕುರ್ಚಿಗೆ ಹೋಗಿ ಕುಳಿತಾಕ್ಷಣ ಈ ಬಡವರ ನೆನಪು ಅವರಿಗೆ ಹೇಗೆ ಬರುತ್ತದೆ ಸೌಭಾಗ್ಯ? ಹೇಗೆ ಬರುತ್ತದೆ? ವೇದಿಕೆ ಮೇಲೆ ನಿಂತು ಮಾರುದ್ದ ಭಾಷಣ ಮಾಡಿ ರೈತನೇ ರಾಷ್ಟ್ರದ ಸಂಪತ್ತು, ರೈತನೇ ದೇಶದ ಬೆನ್ನೆಲುಬೆಂದು ಈ ಹುಚ್ಚು ರೈತರನ್ನು ಹುರುಪೆಬ್ಬಿಸಿ ಕೊನೆಗೊಂದು ದಿನ ಕುರುಪಿ ಮಾಡಿ ಕೈ ಬಿಡುದು ಅಲ್ವೇನೆ? ಅದಿರಲಿ, ಇವತ್ತು ಮಧ್ಯಾಹ್ನ ಬುತ್ತಿ ಕಟ್ಟಿಕೊಂಡು ಹೊಲಕ್ಕೆ ಬಂದ್ಬಿಡು. ಏಕೆಂದರೆ ಜೋಳದ ಹೊಲದಲ್ಲಿ ಕಸ ಬಾಳ ಇರ್ತದೆ. ನಾನು ಕಸ ಕೇಳ್ತಾ ಇರ್ತೀನಿ, ನೀನು ಬೇಗನೆ ಬಂದ್ಬಿಡು. ಅಯ್ಯೋ ಅಲ್ರಿ, ಯಾಕೆ ಇಷ್ಟು ಅವಸರ ಮಾಡ್ತೀರಾ? ನಾನು ನಿಮ್ಮ ಜೊತೆಗೆ ಬರ್ತೀನಿ. ಸ್ವಲ್ಪ ಅಡಿಗೆ ಕೆಲಸ ಇದೆ ಅಷ್ಟೇ. ಅಲ್ಲಿವರೆಗೂ ನೀವು ಅದ್ಯಾವುದೋ ಕಾಮುಕ ಮೈದುನ ಅಂತ ಕ್ಯಾಸೆಟ್ ತಂದಿದ್ರಲ್ಲ, ಅದನ್ನ ಹಾಕೊಂಡು ಕೇಳ್ತಾ ಇರಿ. ನಾನು ಈಗಲೇ ಹೋಗಿ ಅಡಿಗೆ ಮಾಡ್ಕೊಂಡು ಬುತ್ತಿ ಕಟ್ಕೊಂಡೆ ಬಂದ್ಬಿಡ್ತೀನಿ. ಅಲ್ಲ ಸೌಭಾಗ್ಯ, ಹೆತ್ತ ತಾಯಿ ಸರೂಪಿ ಅತ್ತಿಗೆ ಎಂದು ಪೂಜಿಸುವ ನಮ್ಮ ನಾಡಿನಲ್ಲಿ ಅವಳ ಮೇಲೆ ಕೆಟ್ಟಗಡನಿಟ್ಟು ನಡೆಯುವರು ತಾಯಿಗಾಂಡರಲ್ಲವೇ? ಅದಕ್ಕಾಗಿ ಈ ಪದ ಕೇಳಿ ನಾಚಲೆಂದು ಟೈಟಾನಿಕನಲ್ಲಿ ಕಾಮುಕ ಮೈದಾನದ ಹೆಸರಿಟ್ಟು ಈ ಸಮಾಜದ ಕೈ ಸೇರುವಂತೆ ಮಾಡಿದ ಕಲಾವಿದರಿಗೆ ಕೋಟಿ ಕೋಟಿ ನಮನಗಳು. ಸೌಭಾಗ್ಯ, ಈ ನಿನ್ನ ನಲ್ಲನಿಗೆ ನರ್ತನೆ ನೈವೇದ್ಯ ಬೇಡವೇ ಚಿನ್ನ? ಹೋಗ್ರಿ, ಏನ್ ಇಂಥ ಹೊತ್ನಲ್ಲಿ ನಿಮಗೆ ತಮಾಷೆ? ನಂಗೆ ನಾಚಿಕೆ ಆಗತ್ತಪ್ಪ. ಬಾರೆ ನನ್ನ ಬಂಗಾರದ ಜಿಂಕೆ. ಹೌದೇನಲ್ಲ, ಆಗ್ಲಿ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಹಾಡುವಾಗ ಬದುಕು ಸ್ವರ್ಗವೇ. ನಡಿಲಿ ಬಹಾದಿ ಹೂವಿನ ಹಾಸಿಗೆ, ಅನುಗಾಲ ಅನುರಾಗ ಅನುರಾಗ ಅನುಗಾಲ ಶಿವಯೋಗ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣಮತಿ ಜೊತೆಯಾದಾಗ ದಿನವೂ ಆನಂದವೇ. ಹಾಡುವಾಗ ಬದುಕು
ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ಹೀಗೆ ಸೇರಿದ ಹಾಗೆ ಅಲ್ಲೋ ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ಹೀಗೆ ಸೇರಿದ ಹಾಗೆ ಅಂತರಾಳದಲ್ಲಿ ನಿನ್ನ ನೂರು ನೆನಪುಗಳು ಕೇಳು ನನ್ನ ಆಳದಲ್ಲಿ ನಿನ್ನ ಪ್ರೀತಿ ಸಾಕ್ಷಿಗಳು ಕೇಳು ಏನು ದಾಹವು ಏನು ಮೋಹ ಏನು ಹಾಡೀಗಲ ಅನುರಾಗದ ಅಸಾನಂದವೋ, ಬಹುಜನ್ಮದ ನಮ್ಮ ಅನುಬಂಧವೋ, ಹೂವಾಗಿ ಮನದೇನಾಗಿ, ಹೂವಾಗಿ ಮನದೇನಾಗಿ, ಜೀವನದ ಸಾಗರದಿ ತೇಲಿದೆ ಅಲೆಯಲಿಯಾಗಿ, ಜೀವನದ ಸಾಗರದಿ ತೇಲಿದೆ ಅಲೆಯಲಿಯಾಗಿ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣಮತಿ ಜೊತೆಯಾದಾಗ ನೀನಂದವೇ ನಿನ್ನು ಹೀಗಿನ ಕೈ ಹಾಡುವಾಗ ಬದುಕು ಸ್ವರ್ಗವೇ ಲಾಲ ಹೇ ಲಾಲ ಹೇ ಏನನ್ನ ಅತ್ತಿಗೆಯೊಂದಿಗೆ ಇಷ್ಟೊಂದು ಸಂತೋಷದಿಂದ ಹಾಡಿ ಕುಣಿತಾ ಇದ್ದದನ್ನು ನೋಡಿದರೆ ನನಗೆ ನಂಬೋಕೆ ಆಗ್ತಾ ಇಲ್ವಲ್ಲಣ್ಣ. ತಮ್ಮ, ನೀನು ಬಂದದನ್ನು ನಾನು ನೋಡದೆ ಹಾಗೆ ಏಕಣ್ಣ ನೀನೇಕೆ ಹೀಗೆ ಮಾತನಾಡುತ್ತಿರುವೆ? ಈ ನಿಮ್ಮ ಜೋಡಿ ನೋಡಿ ಶಿವ ಪಾರ್ವತಿ ಧರೆಗಿಳಿದು ಬಂದರೇನು ಅಂದುಕೊಂಡೆ. ಅತ್ತಿಗೆ ನಿಮಗೆ ನನ್ನ ಕಣ್ಣು ತಾಕಿರಬೇಕು. ಏನತ್ತಿಗೆ? ಏನಪ್ಪ ಮೈದನ ಇಂಥ ಮಾತೇನೋ ಮಾತಾಡೋದು? ನೋಡು, ನಮಗೆ ಮಕ್ಕಳಿಲ್ಲ ಅಂದ್ರು ಹೆತ್ತ ಮಗನ ಹಾಗೆ ನೀನಿದ್ದೀಯ ಅಂತ ನಿನ್ನ ನೋಡ್ತಾ ನಗ್ನಗ್ತಾ ಜೀವನ ಕಳೀತಾ ಇದ್ದೀವಪ್ಪ ನಾವು. ನೀ ನನಗೆ ಮೈದನ ಅಲ್ಲ ಕಣೋ, ನನ್ನ ಮುದ್ದು. ಅತ್ತಿಗೆ, ನಿಮ್ಮಂತ ಅಣ್ಣ ಅತ್ತಿಗೆಯನ್ನು ಪಡೆದದ್ದು ನಾನು ಭಾಗ್ಯಶಾಲಿ. ತಮ್ಮ ಶಂಕರ್, ನೀನು ಬಂದದನ್ನು ನೋಡಿದರೆ ವೀರ ಸಿಂಧೂರ ಲಕ್ಷ್ಮಣನೇ ಬಂದಂತೆ ಅನಿಸುತ್ತದೆಪ್ಪ. ಇಲ್ಲಿ ನನ್ನನೇ ಶಂಕರ್, ನನ್ನೊಂದು ಮಾತು ನಡೆಸಿಕೊಡ್ತೀಯಾ? ಅದೇನಂತ ಹೇಳಣ್ಣ, ಶಿರಸಾ ವಹಿಸಿ ನಡೆಸಿಕೊಡುತ್ತೇನೆ. ಕೈಯಲ್ಲಿ ಕೊಡ್ಡಲಿ ಹಿಡಿದು ಬಡವರಿಗಾಗಿ ನಿನ್ನ ಜೀವನವನ್ನು ಮುಡಿಪಾಗಿಡಬೇಕಪ್ಪ, ಮುಡಿಪಾಗಿಡಬೇಕು. ದೀನ ದಲಿತರಿಗೆ ಆಸರೆದಾತ ನಾವು. ಹಸಿದು ಬಂದವರಿಗೆ ಕರೆದು ಒಂದು ತುತ್ತು ಅನ್ನವನ್ನು ಹಾಕು. ಸಾಧು ಸಂತರಿಗೆ ಶಿರವಾಗಿ ನಮಿಸು. ಭಾರತೀಯ ನಾರ್ಯರಿಗೆ ಪ್ರೀತಿಯ ಪುತ್ರನಾಗು. ಆ ದುಷ್ಟ ಶ್ರೀಮಂತರನ್ನು ಬಗ್ಗು ಬಡಿದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಂತೆ ಇತಿಹಾಸ ಪುಟದಲ್ಲಿ ನಿನ್ನ ಹೆಸರು ಕಂಗೊಳಿಸಬೇಕಪ್ಪ, ಕಂಗೊಳಿಸಬೇಕು. ಇದೇ ನಿನ್ನ ಅಣ್ಣನ ಆಸೆ. ಇದಕ್ಕೆಲ್ಲ ನಿಮ್ಮ ಆಶೀರ್ವಾದದ ಫಲ ಹೊಂದಿದ್ದರೆ ಸಾಕಣ್ಣ. ಅನ್ನ ಮಣ್ಣಾಗದೆ ಮಿಂಚುತ್ತೇನೆ ಅನ್ನುವ ಭರವಸೆ ನನ್ನಲ್ಲಿದೆ. ನೀನೇನು ಹೆದರಬೇಡಣ್ಣ. ನೋಡಪ್ಪ ಮೈದುನ, ನಿನ್ನಲ್ಲಿರೋ ಈ ಶೌರ್ಯ, ಧೈರ್ಯ, ಶಕ್ತಿನ ನಾವು ಯಾವತ್ತೂ ಮೆಚ್ಕೊಂಡಿದ್ದೀವಪ್ಪ. ಅದಕ್ಕೆ ಸರಿಸಾಟಿ ಆಗಲು ಯಾರಿಂದನಾದ್ರೂ ಸಾಧ್ಯ ಏನು? ನಿನ್ನ ಶಕ್ತಿನೇ ಶಕ್ತಿ ಏನ್ರಿ ನನ್ನ ಮೈದುನ. ಬಾಹುಬಲಿ, ನಾವಲಿಗೆ ರಾಜ, ಹುಲಿ ಎದ್ದಂಗ. ಸೌಭಾಗ್ಯ, ಇದೇನೆ ನನ್ನ ತಮ್ಮನ ವರ್ಣನೆ ಮಾಡುತ್ತಾ ಹಾಗೆ ನಿಲ್ಲುವೆ? ಏನಾದರೂ ಹಸಿದ ಹೊಟ್ಟಿಗೆ ಸಿಹಿ ಉಣಿಸ. ಅಯ್ಯೋ ಅಯ್ಯೋ, ಯಾವಾಗೂ ನಿಮಗೆ ಬರೀ ಹಸಿನ ಆಗ್ತೈತೆ ಬಿಡ್ರಿ. ಅಣ್ಣ, ಸಿಹಿ ಊಟ ಮಾಡುವ ಮುಂಚೆ ಈ ನಿನ್ನ ತಮ್ಮನ ಎದುರಿನಲ್ಲಿ ಅತ್ತಿಗೆಯೊಂದಿಗೆ ಇದೀಗ ಹಾಡಿದ ಹಾಡನ್ನ ನೋಡೋಣ. ಇದೀಗ ಹಾಡಿದ ಬೇಡಪ್ಪ, ಇದೀಗ ಹಾಡಿದ ಹಾಡಂಗಿಲ್ಲ ನಾವು. ನಮಗೆ ನಾಚಿಕೆ ಬರ್ತದೆ. ತಮ್ಮ, ಬೇರೆ ಹಾಡ್ತೀವಿ. ಇದೇನಪ್ಪ ನಿನ್ನ ಅಣ್ಣ ಅತ್ತಿಗೆ ಸಂತೋಷಕ್ಕಾಗಿಯೋ ಇಲ್ಲ ನಟನೆನ ತಮ್ಮ? ಹಾಗೆ ಅಂತ ತಿಳಿದುಕೊಳ್ಳೋಣ. ಎಲ್ಲರೂ ಒಟ್ಟಿಗೆ ಸೇರಿ ಹಾಡೋಣ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು ಅಣ್ಣಯ್ಯ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾವೀ ದಿನ. ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು ಅಣ್ಣಯ್ಯ ನಿಮ್ಮ ಬಾಳು ಬಂಗಾರವಾಗಲೆಂದು ಅತ್ತಿಗೆ ನಿಮ್ಮ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾವೀ ದಿನ ಹಾರೈಸುವೆ ನಾವೀ ದಿನ. ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು ಮೈದುನನೇ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾವೀ ದಿನ ಹಾರೈಸುವೆ ನಾವೀ ದಿನ. ನಿನಗೊಂದು ಸರಿದೋಡು ಬೇಕೇನು ಕೇಳು ನಿನಗೊಂದು ಸವಿ ಜೋಡಿ ಬೇಕೇನು ಬೇಕೇನು ಚಿನ್ನ ಸರವೇ ಬೇಕೇನು ಚಿನ್ನದ ಬಡವೇ ಬೇಕೇನು ಚಿನ್ನ ಸರವೇ ಬೇಕೇನು ಚಿನ್ನದ ಬಡವೇ. ನಾನೇನು ಬೇಡುವುದಿಲ್ಲ ನನಗೇನು ಬೇಕೇ ಇಲ್ಲ ನಾನೇನು ಬೇಡುವುದಿಲ್ಲ ನನಗೇನು ಬೇಕೇ ಈ ಪ್ರೀತಿ ಸಾಕಾಗಿದೆ ಈ ಪ್ರೀತಿ ಸಾಕಾಗಿದೆ. ಹಾಡು ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿ ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿ ಕಣ್ಣೆರಡು ಇರಬಹುದು ನೋಟಗಳು ಎಲ್ಲವೇ ರೂಪಗಳು ಎರಡೆರಡು ಹೃದಯ ಒಂದೇ ಎಲ್ಲ ಈ ಜೀವನ ಸಂಜೀವಿನಿ ಇದು ಅಣ್ಣನಾಶಯ ಹೇಳು ಶುಭಾಶಯ. ನಮ್ಮ ಮನೆಯಲ್ಲಿ ದಿನವೂ ನಿನಗೋ ದೈವವೇ ಬೆಳಗ್ಗೆ ಕಳೆಯಿ ಪ್ರೀತಿ ಕಳೆದನು ಸಾಧವಿ ಹೆಜ್ಜೆಯಿನ ಸವಿದು ಇದು ಇಲ್ಲಿ ಪ್ರೀತಿಯ ಪರಮಾನ ಪ್ರೀತಿಯ ಯಜಮಾನ ಲಾ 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 ಹೇ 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 ಲಾ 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 ಹೇ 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 ಲಾ ಲಾ ಲಾ. ಎಷ್ಟ್ ನಾಸ್ತಾನ ನೋಡ್ರಿ ಹುಲಿ ತಂಗದ ನನ್ನ ಮೈದನ ಕರೆ ಮುಟ್ಟಕ್ ಹೋದ್ರಿ ಯವ್ವ ಯವ್ವ ಈಗ ಹಿಂಗ ನಾಳೆ ಹೆಂಡತಿ ಬಂದ್ಮೇಲೆ ಗತಿ ನಡಿಪ್ಪ. ದೇವ್ರೇ ಯಾ ಹುಡುಗಿಯರ ಕಣ್ಣು ನನ್ನ ಮೈದನಿಗೆ ತಾಕದೇ ಇರ್ಲಿ ಯವ್ವ. ಏನಾತ್ರಿ ಬರೀ ನಗತ್ತೀರಿ ನೋಡಿ ನೀವಂತೂ ನಗು ದೇವ್ರಿದ್ದಂಗ ಯವ್ವ ನನ್ನ ಗಂಡ. ನಕ್ಕೋತಿರ್ಬೇಕಣೆ ಹಾ ನಿಮ್ಮನ್ನ ನೋಡಿ ನಾವು ಕಲಿತೀವಿ ಸುಮ್ನಿರಿ ನೀವು. ನಡ್ರಿ ಬಿಸಿ ಬಿಸಿ ಅಡಿಗೆ ಸಿದ್ಧವಾಗೈತಿ ಊಟ ಮಾಡಿ ಹೊಲಕ್ಕೆ ಹೋಗೋಣ. ಬನ್ನಿ ಅತ್ತಿಗೆ. ಮತ್ತೇನು ನನ್ನ ತಮ್ಮನನ್ನು ಹೊಲಕ್ಕೆ ಹೋಗುವಂತ ಹೇಳ್ತಾ ಇದ್ದೀಯ? ಈಗ ತಾನೇ ಕುಸ್ತಿ ಆಡಿ ಸುಸ್ತಾಗಿ ಬಂದಿದ್ದಾನೆ, ಅವನು ರೆಸ್ಟ್ ಮಾಡ್ಲಿ, ನಾವಿಬ್ರು ಕೂಡ ಹೊಲಕ್ಕೆ ಹೋಗೋಣ ಬಾ. ಅಯ್ಯ ನೀವು ಹೇಳೋದೇನ ರೆಸ್ಟ್ ಮಾಡಕ್ ಹೋಗಿ ಬಿಟ್ಟ ಬಹಳ ಹೈರಾಣಾಗೆ ನನ್ನ ಮೈದನವ್ವ. ಹಂಗಾರ ನಾವಿಬ್ರು ಕೂಡ ಹೊಲಕ್ಕೆ ರಾಜ ಹೋಗೋಣ. ಹೋರಾಡಿ ಬಿಸಿ ಬಿಸಿ ನೀರ್ ಕಾಸು ಜಳಕಾರ ಮಾಡ್ಸೋಣ ಬರ್ರಿ ಅವನಿಗೆ. ಆಯ್ತಾಯ್ತು, ನೀ ಹೇಗೆ ಹೇಳ್ತಾ ಎಷ್ಟು ಹೇಳಿದರು ಕೇಳಲಿಲ್ಲ ಗೆಳತಿ ಗೆಳತಿ ಎಷ್ಟು